ಕಾಂಗ್ರೆಸ್ನಲ್ಲೂ ತಾಲಿಬಾನಿಗಳಿದ್ದಾರೆ. ಮಾಜಿ ಸಚಿವ ಸೊಗಡು ಶಿವಣ್ಣ ವಿವಾದಾತ್ಮಕ ಹೇಳಿಕೆ. ಜಮೀರ್ ಕೂಡ ತಾಲಿಬಾನ್ ಇದ್ದಂತೆ. ಡಿಜೆ ಹಳ್ಳಿ ಗಲಭೆ ತಾಲಿಬಾನ್ ಸಂಸ್ಕೃತಿ. ಇಂತಹದೊಂದು ವಿವಾದಾತ್ಮಕ ಹೇಳಿಕೆಯನ್ನು ನೀಡಿದ್ದಾರೆ ಮಾಜಿ ಸಚಿವ ಸೊಗಡು ಶಿವಣ್ಣ. ಪೊಲೀಸ್ ಠಾಣೆಗೆ ನುಗ್ಗಿ ಹೊಡಿತಾರೆ ಅಂತಂದ್ರೆ ಹುಡುಗಾಟನ? ಜಮೀರ್ ಓಐಸಿ ಅಂತವರನ್ನ ಬಂಧಿಸಬೇಕು, ಇಂಥವರನ್ನ ಮಟ್ಟ ಹಾಕೋದಕ್ಕೆ ಶರಿಯಾ ಕಾನೂನನ್ನ ಜಾರಿಗೊಳಿಸಬೇಕು ಅಂತ ಮಾಜಿ ಸಚಿವ ಸೊಗಡು ಶಿವಣ್ಣ ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ತುಮಕೂರಿನಲ್ಲಿ ಸೊಗಡು ಶಿವಣ್ಣ ಈ ವಿವಾದಾತ್ಮಕ ಮಾತನಾಡಿರೋ ಸಾಬ್ರು ಇದ್ದಲ್ಲಪ್ಪ, ಅವನ ಹೆಸರು ಇರ್ತದಪ್ಪ, ಈಗ ಎನ್ಕ್ವೈರಿ ಆಗ್ತಾ ಇದೆಯಲ್ಲ, ಅವನ ಹೆಸರು ಗುಡ್ಡ ಜಮೀರ್ ಜಮೀರು, ಅವನು ಒಂಥರ ತಾಲಿಬಾನೆ, ಜಮೀರು ಒಂಥರ ತಾಲಿಬಾನೆ. ಎಲ್ಲಿದ್ದ ಅವನು ಸ್ವತಂತ್ರ ಬಂದಮೇಲೆ? ಯಾಕೆಂದರೆ ಏನು ರೀ, ಅಲ್ಲಿ ಪೊಲೀಸ್ ಸ್ಟೇಷನಿಗೆ ನುಗ್ಗಿಬಿಡಿದ್ರು ಅಂದರೆ ಹುಡುಗಾಟನ ನಮ್ಮ ಸರ್ಕಾರ. ಏನಂದರೆ ಈಗಿನ ಮುಖ್ಯಮಂತ್ರಿಗಳು, ಆಗಿನ ಗೃಹ ಮಂತ್ರಿಗಳು ಆ ಸ್ಪಾಟ್ಗೆ ಹೋಗಿ ಒಂದು ಸ್ವಲ್ಪ ಇದನ್ನ ಅಹಿತಕರ ಘಟನೆ ನಿಲ್ಲಿಸಿರು. ಇದ್ರ ಗತಿಯೇನಾಗಿರೋದು? ಎಷ್ಟು ಜನ ಹೋಗಿರೋರು ಯಾರನ್ನ ಅದನ್ನೇ ಕಣ್ರಿ, ಆ ಕಾನೂನು ತರಬೇಕು ಅಂತ ನಾನು ಇವಾಗ ಒತ್ತಾಯ ಮಾಡ್ತಿರೋದು. ಆ ಕಾನೂನು ತಂದುಬಿಟ್ಟು ಜಮೀರ್ ಅಹಮದ್ ಅಂತನ ಇವನು ಯಾರೋ ನಮ್ಮ ಹತ್ತರ ಅಂತಾರನ್ನ, ಅವ್ರು ಯಾರು ಅವರಲ್ಲಪ್ಪ, ಅವರು ಮಹಾನ್ ಬರೋ ಅಸಾವುದ್ದಲ್ಲು ಅವರೆಲ್ಲ ಅವರಲ್ಲ, ಇಂಥವ್ರನ್ನೆಲ್ಲ ಬಂಧಿಸ್ಬೇಕು. ನಿಮಗೇನು ಬೇಕಾ, ಶರಿಯತ್ ಕಾನೂನು ಬೇಕನಪ್ಪ? ಹಂಗಾರೆ ತಪ್ಪು ಮಾಡಿದ್ರೆ ಏನು ಮಾಡಬೇಕು? ಕಳ್ತನ ಮಾಡಿ ಏನು ಮಾಡೋದು? ಕೈ ಕತ್ತರಿಸ್ಬೇಕು. ವ್ಯಭಿಚಾರ ಏನು ಮಾಡಬೇಕು? ತಲೆ ತೆಗಿಬೇಕು. ಹಂಗೆ ಹೊಡಿಲಿ, ಇವರೆಲ್ಲರಿಗೂ ಹೊಡಿಲಿ. ನಾವು ಆ ಕಾನೂನು ಇದ್ದಾಗ ಏನಾಗುತ್ತೆ, ಇದೆಲ್ಲ ನಿಂತು ಹೋಗುತ್ತೆ. ಯಾರಿಗೆ ಅವ್ರು ಮಾತಾಡೋದು? ನಮ್ಮರಲ್ಲ, ಹಿಂದೂಗಳಲ್ಲ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.